Hi everyone, welcome to Learn Easily. Here is the 10th standard second language English poem Song of India, written by V.K. Gokak. Athane taragatiya English na padya Song of India idana bardirthakanta kavi V.K. Gokak. Ee ondu padyadalli kaviyavaru Bharata mateya ಒಂದು ಸೌಂದರ್ಯ ಘನತೆಯನ್ನು ಒಂದು ಹಾಡಿನ ಮುಖಾಂತರ ಒಂದು ಭಾರತ ಮಾತೆಗೆ ಅರ್ಪಿಸಬೇಕು, ಆ ರೀತಿಯ ಒಂದು ಹಾಡನ್ನು ಹಾಡಬೇಕು ಅಂತ ಕವಿ ಅಂದ್ಕೋತಾರೆ. ಹಾಗೆ ಈ ಪದ್ಯದಲ್ಲಿ ಇನ್ನೊಬ್ಬರು ಸಹ, ಅಂದರೆ ಭಾರತ ಮಾತೆಯು ಸಹ ಕವಿಯ ಒಂದು ಆಸೆಗೆ ತಕ್ಕ ಹಾಗೆ ತಾನು ಯಾವ ರೀತಿಯ ಹಾಡನ್ನು ಹಾಡಬೇಕು ಅನ್ನೋದನ್ನು ಇಲ್ಲಿ ಭಾರತ ಮಾತೆ ಹೇಳ್ತಾ ಹೋಗ್ತಾಳೆ. ಹಿಯರ್ ದೇರ್ ಆರ್ ಟೂ ಸ್ಪೀಕರ್ಸ್ ಇನ್ ದ ಪೊಯಮ್, the poet V.K. Gokak and the mother India. Their poet want to sing about the mother India, a song about mother India, and the mother India also tells the poet to sing about the problems, the things what's going on in India, especially the problems, strikes and everything. Now let us begin the poem, the Song of India. What song shall I sing of you, my mother? I asked. Shall I sing of the Himalayas with their snow-born peaks, of the three seas that wash your palm? Shall I sing of your clear dawn with its pure gold streaks? Said the mother, imperturbably calm. Sing of the beggar and the leper that swarm my streets. Sing of the filth and dirt that foul my civilian retreats. Here the poet want to sing about Mother India, the Himalayas, snow-born peaks and the three seas around the India. Illi kavi V.K. Gokak ravaru Bharata mateya bagge ondu hadanna hadbeku. ಆ ಹಾಡನ್ನು ಯಾವ ಹಾಡನ್ನು ಹಾಡಲಿ ತಾಯಿ ನಿನಗಾಗಿ, ನಿನಗಾಗಿ ಆ ನಿನ್ನ ಸುತ್ತುವರೆದಿರತಕ್ಕಂಥ ಹಿಮಾಲಯ ಪರ್ವತಗಳು, ಆ ಹಿಮದಿಂದ ಕೂಡಿರತಕ್ಕಂಥ ಸುಂದರವಾದ ಪರ್ವತಗಳ ಬಗ್ಗೆ ಹಾಡಲ, ಅಥವಾ ನಿನ್ನ ಪಾದಗಳ ಅಡಿಯಲ್ಲಿ ಬರ್ತಕ್ಕಂತಹ ಸಮುದ್ರಗಳು, ಆ ಸಮುದ್ರಗಳ ಬಗ್ಗೆ ನಾನು ಹಾಡನ್ನು ಹಾಡಲ ಅಂತೇಳಿ ಕವಿ ಆ ಒಂದು ಭಾರತ ಮಾತೆಯನ್ನು ಕೇಳಿದಾಗ, ಭಾರತ ಮಾತೆ ಒಂದು ಆ ಕವಿಗೆ ಹೇಳ್ತಾರೆ ನೀನು ಯಾವ ಹಾಡನ್ನು ಹಾಡಬೇಕು ಅಂತ. ಅಂದರೆ ಸಿಂಗ್ ಆಫ್ ದ ಬೆಗರ್ ಆ್ಯಂಡ್ ಲೆಪರ್ ಮೀನ್ಸ್ ಅಲ್ಲಿ ಆ ಭಾರತದಲ್ಲಿರ್ತಕ್ಕಂತಹ ಬಡವರು, ಭಿಕ್ಷುಕರ ಬಗ್ಗೆ ಹಾಡನ್ನು ಹಾಡು. ಆ್ಯಂಡ್ ದ ಡರ್ಟ್ ಆ್ಯಂಡ್ ಫಿಲ್ತ್, ಭಾರತದ ಒಂದು ಬೀದಿಗಳಲ್ಲಿ ತುಂಬಿರ್ತಕ್ಕಂತಹ ಈ ಕೊಳಕು, ಮಾಲಿನ್ಯದ ಬಗ್ಗೆ ಒಂದು ಹಾಡನ್ನು ಹಾಡು ಅಂತ ಹೇಳಿ ಭಾರತ ಮಾತೆ ಆ ಕವಿ V.K. Gokak ಅವರಿಗೆ ಹೇಳ್ತಾರೆ. What song shall I sing of you, my mother? I asked. Shall I sing of your rock-cut temples, epic in stone, of your children that died to call you their own, their very own? ಈ ಒಂದು ಮೊದಲನೇ ಪದ್ಯದಲ್ಲಿ ಕವಿಯ ಒಂದು ಹಾಡಿಗೆ ಭಾರತ ಮಾತೆ ಬೇರೆ ರೀತಿಯಲ್ಲಿ ಹಾಡು ಅಂತ ಹೇಳ್ತಾರೆ. ಆಗ ಮತ್ತೆ ಕವಿ ಹೇಳ್ತಾರೆ, What song shall I sing of you, my mother? ತಾಯಿ ನಾನು ನಿನಗಾಗಿ ಯಾವ ಹಾಡನ್ನು ಹಾಡಲಿ? ಶಾಲ್ ಐ ಸಿಂಗ್, ನಾನು ನಿನಗೋಸ್ಕರ ರಾಕ್ಕಟ್ ಟೆಂಪಲ್ಸ್, ಭಾರತದಲ್ಲಿ ಕಲ್ಲನ್ನು ಅದ್ಭುತವಾಗಿ ಕೆತ್ತಿ ಮಾಡಿರ್ತಕ್ಕಂತಹ ಒಂದು ಟೆಂಪಲ್ಸ್ನ ಬಗ್ಗೆ ಹಾಡನ್ನು ಹಾಡಲ. ದ ಎಪಿಕ್ಸ್ ಆನ್ ದ ಸ್ಟೋನ್, ಆ ಕಲ್ಲಿನ ಮೇಲೆ ಒಬ್ಬ ದಂತ ಕಥೆಗಳು, ರಾಜರು ದೇವರುಗಳ ಒಂದು ಕಥೆಗಳನ್ನು ಬರೆದಿದ್ದಾರಲ್ಲ, ಆ ಒಂದು ಕಥೆಗಳನ್ನು ಹೇಳಲ. ಎಪಿಕ್ಸ್ ಮಹಾಗ್ರಂಥಗಳ ಬಗ್ಗೆ ಹಾಡಲ. ಅಥವಾ ಆಫ್ ಯುವರ್ ಚಿಲ್ಡ್ರನ್ ದಟ್ ಡೈಡ್ ಟು ಕಾಲ್ ದೇರ್ ಓನ್ ಆ್ಯಂಡ್ ದೇರ್ ವೆರಿ ಓನ್, ನಿನಗಾಗಿ ನಿನ್ನ ಭಾರತದ ಮಾತೆಗಾಗಿ, ನಿನಗಾಗಿ ಸತ್ತಿರ್ತಕ್ಕಂತಹ ನಿನ್ನ ಮಕ್ಕಳು, ನಿನ್ನ ಸ್ವಂತ ತಾಯಿ ಅಂತ ಹೇಳಿ ನಿನಗಾಗಿ ಹೋರಾಡಿ ಸತ್ತಿರ್ತಕ್ಕಂತಹ ನಿನ್ನ ಮಕ್ಕಳ ಬಗ್ಗೆ ಹಾಡನ್ನು ಹಾಡಲ ಅಂತ ಹೇಳಿ ಕೇಳ್ತಾರೆ. ಆಫ್ ದ ಸಿಯರ್ಸ್ ಆ್ಯಂಡ್ ಪ್ರೊಪೆಟ್ಸ್ ದಟ್ ಹೀ ವುಡ್ ದ ಸ್ಟ್ರೈಟ್ ಪಾತ್ ಫಾರ್ ದ ಮ್ಯಾನ್ ದಟ್ ಪಿಲಿಗ್ರಿಮ್ಸ್ ಅಲೋನ್. Said the mother in indigent words that beat into my ears like gone, that flew about me a pitiful thing like great white birds. Sing of the millions that toil, sing of the wrinkled face indexing ignorance,
sing of the helpless child born in a bleak dark home. ಆ ಕವಿ ಮುಂದುವರೆದು ಹೇಳ್ತಾರೆ, ಶಾಲ ಸಿಂಗ್ ಆಫ್ ದ ಸಿಯರ್ಸ್ ಅಂಡ್ ಪ್ರೊಪೇಟ್ಸ್. ಸಿಯರ್ಸ್ ಅಂಡ್ ಪ್ರೊಪೇಟ್ಸ್ ಅಂದಾಗ ಕಾಲಜ್ಞಾನಿಗಳು, ಋಷಿಗಳು. ದಟ್ ಹೀ ವುಡ್ ದಿ ಸ್ಟ್ರೈಟ್ ಫಾರ್ ದ ಮ್ಯಾನ್ ದಟ್ ಪಿಲಿಗ್ರಿಮ್ಸ್ ಅಲೋನ್. ಭಾರತದಲ್ಲಿರ್ತಕ್ಕಂಥ ಜನತೆಗೆ ಒಂದು ಸರಿಯಾದ ದಾರಿಯನ್ನು ತೋರಿಸಿಕೊಟ್ಟು ಅವರ ಒಂದು ಲೈಫ್ ಸರಿಯಾದ ದಿಕ್ಕಿನಲ್ಲಿ ಸಾಗುವಂತೆ ಮಾಡಿದಂತಹ ಋಷಿಗಳು, ಕವಿಗಳು, ಕಾಲಜ್ಞಾನಿಗಳ ಬಗ್ಗೆ ಹಾಡಲ್ಲ ಅಂತ ಕೇಳಿದಾಗ, ಸೆಡ್ ದ ಮದರ್ ಇನ್ ಇಂಡಿಗ್ನೆಂಟ್ ವರ್ಡ್ಸ್. ಅಲ್ಲಿ ತಾಯಿ ಒಂದು ರೀತಿಯ ಒಂದು ಕೋಪಭರಿತ ಒಂದು ಧ್ವನಿಯಲ್ಲಿ ಹೇಳ್ತಾರೆ, ಆ ದಟ್ ಬೀಟ್ ಇನ್ ಟು ಮೈ ಇಯರ್ಸ್ ಲೈಕ್ ಗಾಂಗ್. ಆ ಒಂದು ಶಬ್ದಗಳು ನನ್ನ ಕಿವಿಯಲ್ಲಿ ಶಂಕದ ಹಾಗೆ ಮೊಳಗುತ್ತಾ ಇತ್ತು ಅಂತ ಕವಿ ಹೇಳ್ತಾರೆ. ದಟ್ ಫ್ಲೀವ್ ಅಬೌಟ್ ಮೀ ಎ ಪಿಟಿಫುಲ್ ಥಿಂಗ್ ಲೈಕ್ ಗ್ರೇಟ್ ವೈಟ್ ಬರ್ಡ್ಸ್. ದೆನ್ ದ ಮದರ್ ಸೆಡ್, ಸಿಂಗ್ ಅಪ್ ದ ಮಿಲಿಯನ್ಸ್ ದ ಟಾಯ್ಲ್, ಸಿಂಗ್ ಅಪ್ ದ ರಿಂಕಲ್ಡ್ ಫೇಸ್ ಇಂಡೆಕ್ಸಿಂಗ್ ಇಗ್ನೋರೆನ್ಸ್, ಸಿಂಗ್ ಅಪ್ ದ ಹೆಲ್ಪ್ಲೆಸ್ ಚೈಲ್ಡ್ ಬಾರ್ನ್ ಇನ್ ಅ ಬ್ಲೀಕ್ ಡಾರ್ಕ್ ಹೋಮ್. ಇಲ್ಲಿ ಆ ಭಾರತ ಮಾತೆ ಹೇಳ್ತಾ ಇದ್ದಾರೆ, ನೀನು ಕವಿಗಳು, ಋಷಿಗಳು, ಕಾಲಜ್ಞಾನಿಗಳ ಬಗ್ಗೆ ಅಲ್ಲ, ಈ ಒಂದು ಭಾರತದಲ್ಲಿ ಇರ್ತಕ್ಕಂತಹ ಆ ಭಾರತದ ಒಂದು ಮಣ್ಣಿನಲ್ಲಿ ಇರ್ತಕ್ಕಂತಹ ಮುದುಕರು, ರಿಂಕಲ್ಡ್ ಫೇಸ್, ಏಜ್ ಆಗಿರ್ತಕ್ಕಂತಹ ಒಬ್ಬ ಮುದುಕರ ಬಗ್ಗೆ ಹಾಡು. ಅವರನ್ನು ನೋಡ್ಕೊಳ್ಳದೆ ಮಕ್ಕಳು ಅವರನ್ನು ಅನಾಥರಾಗಿ ಬಿಟ್ಟಿರ್ತಾರಲ್ವಾ, ಅಂಥವರ ಬಗ್ಗೆ ಹಾಡು. ಆ್ಯಂಡ್ ದ ಚೈಲ್ಡ್ ಬಾರ್ನ್ ಇನ್ ದಿ ಬ್ಲೀಕ್ ಡಾರ್ಕ್ ಹೋಮ್, ದಟ್ ಈಸ್ ಹೆಲ್ಪ್ಲೆಸ್ ಚೈಲ್ಡ್, ಅನಾಥರಾಗಿ ಜನಿಸಿರ್ತಕ್ಕಂತಹ ಮಕ್ಕಳ ಬಗ್ಗೆ ಹಾಡನ್ನು ಹಾಡು. ಭಾರತದಲ್ಲಿ ಬಹಳಷ್ಟು ವೃದ್ಧಾಶ್ರಮಗಳನ್ನು ಕಟ್ಟಿ ಆ ಒಂದು ರಿಂಕಲ್ಡ್ ಫೇಸ್ ಅಂದರೆ ಆ ಮುದುಕರನ್ನು ವೃದ್ಧಾಶ್ರಮಗಳಿಗೆ ತಲ್ಲಿರ್ತಕ್ಕಂತಹ ಇಂಡೆಕ್ಸಿಂಗ್ ಇಗ್ನೋರೆನ್ಸ್, ಅವರನ್ನು ಕಡೆಗಣಿಸಿರ್ತಕ್ಕಂತಹ ಆ ಒಂದು ಮುದುಕರ ಬಗ್ಗೆ ಹಾಡು. ಆ ಒಂದು ಅನಾಥರಾಗಿ ಕತ್ತಲ ಕೋಣೆಯಲ್ಲಿ ಹುಟ್ಟಿರ್ತಕ್ಕಂತಹ ಮಕ್ಕಳ ಬಗ್ಗೆ ಹಾಡು ಅಂತ ಹೇಳಿ ಭಾರತ ಮಾತೆ ಕವಿ ವಿ ಕೃ ಗೋಕಾಕ್ ಅವರಿಗೆ ಹೇಳ್ತಾರೆ. ಆ ನಂತರ, ನರ್ವಸ್ ಐ ಎಟ್ ವುಡ್ ಆಸ್ಕ್ ಡೀಮಿಂಗ್ ಇಟ್ ಮೈ ಟಾಸ್ಕ್, ವಾಟ್ ಸಾಂಗ್ ಶಲ್ ಐ ಸಿಂಗ್ ಆಫ್ ಯು ಮೈ ಮದರ್, ವಾಟ್ ಸಾಂಗ್ ಶಲ್ ಐ ಸಿಂಗ್ ಆಫ್ ಡ್ಯಾಮ್ ಆ್ಯಂಡ್ ದ ಲೇಕ್, ಆಫ್ ಸ್ಟೀಲ್ ಮಿಲ್ಸ್, ದ ಶಿಪ್ ಬಿಲ್ಡಿಂಗ್ ಯಾರ್ಡ್, ಆಫ್ ದ ಮೆನ್ ದಟ್ ವರ್ಕ್ ಹಾರ್ಡ್ ಟು ಟೆಕ್ನಾಲಜೈಸ್ ಟು ಪುಟ್ ಯು ಆನ್ ದ ಪೇಜ್ ಆಫ್ ದ ಅಟಾಮಿಕ್ ಏಜ್, ಸೆಡ್ ದ ಮದರ್, ಆಫ್ ದೀಸ್ ಯು ಮೇ ಸಿಂಗ್, ಬಟ್ ಸಿಂಗ್ ಆಲ್ಸೋ ದ ಸ್ಟ್ರೈಕ್ಸ್ ಅರ್ಲಿ ಆ್ಯಂಡ್ ಲೇಟ್, of iron men that come in their wake, of class war and its correlate. ಇಲ್ಲಿ ಕವಿ ಮತ್ತೆ ಹೇಳ್ತಾರೆ, ಐ ನರ್ವಸ್ ಎಟ್ ಐ ವುಡ್ ಆಸ್ಕ್ ಡೀಮಿಂಗ್ ಇಟ್ ಟು ಮೈ ಟಾಸ್ಕ್. ನನಗೆ ಒಂದು ರೀತಿ ಭಯ ಆಗ್ತಾ ಇತ್ತು, ಆದರೂ ಸಹ ಇದು ನನ್ನ ಒಂದು ಕಾರ್ಯ, ನನ್ನ ಒಂದು ಕೆಲಸ ಅಂತ ಹೇಳಿ ಮತ್ತೆ ಭಾರತ ಮಾತೆಯನ್ನು ಕೇಳ್ತಾರೆ. ವಾಟ್ ಸಾಂಗ್ ಶಲ್ ಐ ಸಿಂಗ್ ಆಫ್ ಯು ಮೈ ಮದರ್, ವಾಟ್ ಸಾಂಗ್, ನಾನು ಯಾವ ಹಾಡನ್ನು ಹಾಡಲಿ ತಾಯಿ ನಿನಗಾಗಿ ಅಂದಾಗ ಆ ಕವಿ ಹೇಳ್ತಾರೆ, ಶಲ್ ಐ ಸಿಂಗ್ ಆಫ್ ಡ್ಯಾಮ್ ಆ್ಯಂಡ್ ದ ಲೇಕ್ಸ್, ಭಾರತದಲ್ಲಿರ್ತಕ್ಕಂತಹ ಡ್ಯಾಮ್ಗಳ ಬಗ್ಗೆ, ಲೇಕ್ಸ್ ಬಗ್ಗೆ, ಆ್ಯಂಡ್ ಸ್ಟೀಲ್ ಮಿಲ್ಸ್, ಭಾರತದಲ್ಲಿರ್ತಕ್ಕಂತಹ ಕಬ್ಬಿಣ ಕೈಗಾರಿಕೆಗಳ ಬಗ್ಗೆ ಹಾಡ್ಲ, ಆ್ಯಂಡ್ ಶಿಪ್ ಬಿಲ್ಡಿಂಗ್ ಹಾರ್, ದೊಡ್ಡ ದೊಡ್ಡ ಹಡಗುಗಳನ್ನು ಕಟ್ತಕ್ಕಂತಹ ಒಂದು ಸ್ಥಳಗಳ ಬಗ್ಗೆ ಹಾಡ್ಲ, ಅಥವಾ ದ ಪೀಪಲ್ ಹೂ ಆರ್ ವರ್ಕಿಂಗ್ ಹಾರ್ಡ್ ಟು ಟೆಕ್ನಲೈಸೈಸ್, ಭಾರತವನ್ನು ಒಂದು ತಂತ್ರಜ್ಞಾನದಲ್ಲಿ ಮುಂದೆ ತಂದು ಭಾರತವನ್ನು ಒಂದು ಅಟಾಮಿಕ್ ಅಣು ಒಂದು ಈ ಒಂದು ಅಣು ಏಜ್ನಲ್ಲಿ ಅಂದರೆ ಅಣು ಬಾಂಬ್ ನ್ಯೂಕ್ಲಿಯರ್ ಒಂದು ಏಜ್ನಲ್ಲಿ ಭಾರತವನ್ನು ಹೆಚ್ಚು ಶಕ್ತಿಯುತವಾಗಿ ಮಾಡೋಕ್ಕೆ ಶ್ರಮಿಸ್ತಾ ಇರ್ತಕ್ಕಂಥವರ ಬಗ್ಗೆ ಹಾಡ್ಲ ಅಂತ ಕೇಳಿದಾಗ, ಸೆಡ್ ದ ಮದರ್, ಆಫ್ ದೀಸ್ ಯು ಮೇ ಸಿಂಗ್, ಇದನ್ನು ನೀನು ಹಾಡ್ಬೋದು, ಬಟ್ ಸಿಂಗ್ ಆಲ್ಸೋ, ಆದರೆ ಇದಕ್ಕಿಂತ ಮೊದಲು ಇದರ ಜೊತೆಗೆ ಇನ್ನೊಂದು ಹಾಡನ್ನು ಹಾಡು, ದ ಸ್ಟ್ರೈಕ್ಸ್. ಇಲ್ಲಿ ಭಾರತ ಮಾತೆಯ ಒಳಗಡೆ ಭಾರತದಲ್ಲಿ ನಡೀತಾ ಇರ್ತಕ್ಕಂಥ ಸ್ಟ್ರೈಕ್ಸ್ನ ಬಗ್ಗೆ ಹಾಡು, ಅರ್ಲಿ ಆ್ಯಂಡ್ ಲೇಟ್, ಆ ಭಾರತದಲ್ಲಿರ್ತಕ್ಕಂಥ ಜನರ ಒಂದು ಕಷ್ಟ ನೋವುಗಳ ಬಗ್ಗೆ ಹಾಡನ್ನು ಹಾಡು, ಆ್ಯಂಡ್ ದ ಐರನ್ ಮ್ಯಾನ್ ದಟ್ ಕೇಮ್ ಇನ್ ದರ್ ವೇಕ್, ಆಫ್ ಕ್ಲಾಸ್ ವಾರ್ ಆ್ಯಂಡ್ ಇಟ್ಸ್ ಕೋರ್ಲೇಟ್, ಭಾರತದಲ್ಲಿ ನಡೀತಾ ಇರತಕ್ಕಂಥ ಒಂದು ಕ್ಲಾಸ್ ವಾರ್, ಜಾತಿ ಪದ್ಧತಿಯ ಬಗ್ಗೆ ಹಾಡು, ಅದನ್ನು ಒಡೆದೋಡಿಸಲು ಬಂದಂತಹ ವ್ಯಕ್ತಿಗಳ ಬಗ್ಗೆ, ಮಹಾನ್ ವ್ಯಕ್ತಿಗಳ ಬಗ್ಗೆ ಹಾಡನ್ನು ಹಾಡು ಅಂತ ಹೇಳಿ ಇಲ್ಲಿ ಭಾರತ ಮಾತೆ ಕವಿಗೆ ತಿಳಿಸ್ತಾರೆ. ಮುಂದಿನ ಒಂದು ಪ್ಯಾರಾದಲ್ಲಿ, ಕ್ವಾರಲಸ್ ಐ ಸೆಡ್, ನನಗೆ ಒಂದು ರೀತಿ ಏನು ಮಾಡೋಕ್ಕೆ ತೋಚಕ್ಕೆ ಆಗಲಿಲ್ಲ, ತೋಚಲಿಲ್ಲ. ದೆನ್ ಐ ಸೆಡ್, ಈಸ್ ದೇರ್ ನೋ ಸಾಂಗ್ ದಟ್ ಐ ಕ್ಯಾನ್ ಸಿಂಗ್ ಆಫ್ ಯು, ಹಾರ್ಟ್ ವೂಲ್ ಅನ್ಅಲೋಯ್ಡ್, ಹಾಗಾದರೆ ನಿನ್ನ ಬಗ್ಗೆ ಯಾವ ಹಾಡನ್ನು ಹಾಡೋದಕ್ಕೆ ಹಾಡೇ ಇಲ್ಲವಾ ತಾಯಿ ಅಂತ ಕೇಳಿದೆ. ಎ ಸಾಂಗ್ ಬೇತ್ಡ್ ಇನ್ ದ ಸ್ಟೈನ್ಲೆಸ್ ಬ್ಲೂ, ಅನ್ವೇಪರಿಂಗ್ ಇನ್ ದ ವೈಟ್.
ಮೀನ್ಸ್ ನಾನು ನಿನಗಾಗಿ ಒಂದು ಹಾಡನ್ನು ಹಾಡಬೇಕು ಅಂತ ಬಂದೆ, ನನ್ನ ಒಂದು ಆಸೆಗೆ ಯಾವುದೇ ರೀತಿಯ ಬೆಲೆ ಇಲ್ಲದೆ ಆಯಿತು ಅಂಥೇಳಿ ಕವಿ ಭಾರತ ಮಾತೆಯನ್ನು ಕೇಳಿದಾಗ, ಅಟ್ ದಟ್ ದ ಮದರ್ ರೋಸ್ ಡ್ರ್ಯಾಪ್ಡ್ ಇನ್ ಬ್ಲೂ ಸ್ಕೈ. ಈ ಒಂದು ಸಮಯದಲ್ಲಿ ಭಾರತ ಮಾತೆ ಎದ್ದು ನಿಂತು ಆಕಾಶದ ಎತ್ತರಕ್ಕೆ ಬೆಳೀತಾರೆ. ಮಿಲ್ಕ್ ವೈಟ್ ಓಷನ್ಸ್ ಹೀವ್ಡ್ ಅರೌಂಡ್ ಹರ್. ಆ ಒಂದು ಸಮುದ್ರಗಳು, ಮಿಲ್ಕ್ ವೈಟ್ ಓಷಿಯನ್ಸ್ ಮೀನ್ಸ್ ಬೆಳ್ಳನೆ ಹಾಲಿನಂತಹ ಸಮುದ್ರಗಳು ಆಕೆಯನ್ನು ಸುತ್ತುವರೆದಿರುತ್ತೆ. ದೇರ್ ವೇವ್ಸ್ ವರ್ ದ ಎಂಟ್ರಾನ್ಸಿಂಗ್ ಅಂಡ್ ಎನ್ಥ್ರೋನಿಂಗ್ ಲೈಟ್. ಆ ಸಮುದ್ರಗಳಲ್ಲಿ ಬರ್ತಕ್ಕಂಥ ಅಲೆಗಳು ಬೆಳಕನ್ನು ಹೊರಚುಮ್ಮುತ್ತಾ ಇರುತ್ತೆ. ಆನ್ ವಿಚ್ ಸಿ ಸ್ಯಾಟ್, ಆ ಒಂದು ಅಲೆಗಳ ಮೇಲೆ ಭಾರತ ಮಾತೆ ಕೂತು ರೋಡ್ ದಿ ಬುಕ್ ಆಫ್ ಮಾರೋ. ದ ಬುಕ್ ಆಫ್ ಮಾರೋ ಮೀನ್ಸ್ ಭವಿಷ್ಯವಾದ ಒಂದು ಪುಸ್ತಕವನ್ನು ಬರಿತಾ ಇದ್ದಾರೆ, ಭಾರತದ ಭವಿಷ್ಯದ ಪುಸ್ತಕವನ್ನು ಬರಿತಾ ಇದ್ದಾರೆ. ಹರ್ ಫೋರ್ಹೆಡ್ ಓಪನ್ ಲೈಕ್ ಅರ್ಥ್ಸ್ ಡೆಸ್ಟಿನಿ. ಆ ಭಾರತ ಮಾತೆಯ ಅಣೆ ಒಂದು ರೀತಿ ಈ ಭೂಮಿಯ ಭಾರತದ ಒಂದು ಡೆಸ್ಟಿನಿ, ಅದರ ಒಂದು ಭವಿಷ್ಯವನ್ನು ತೋರುವ ಹಾಗೆ ಕಾಣ್ತಾ ಇತ್ತು. ಈಲ್ಡಿಂಗ್ ದ ಸನ್ ಗಾಡ್ ಕ್ಯಾನ್ಸಲಿಂಗ್ ಆಲ್ ಸ್ಯಾರೋ. ಆ ಒಂದು ಸನ್ ಗಾಡ್ ಸೂರ್ಯ ದೇವರನ್ನು ಹಿಡಿದು ಕೈಯಲ್ಲಿ ಹಿಡಿದಿರ್ತಕ್ಕಂತಹ ಭಾರತ ಮಾತೆ ಕ್ಯಾನ್ಸಲಿಂಗ್ ಆಲ್ ಸ್ಯಾರೋ, ಭಾರತೀಯರ ಎಲ್ಲರ ಒಂದು ದುಃಖಗಳನ್ನು ತೆಗೆದುಹಾಕಿ ಆ ಒಂದು ಪುಸ್ತಕವನ್ನು ಬರಿತಾ ಇದ್ದಾರೆ. ಇಟ್ ವಾಸ್ ಕ್ಲಿಯರ್ ಡಾನ್ ಲೈಕ್ ನೈಟ್ ಮೇರ್ ಫ್ಲೈಟ್ ದ ನೈಟ್ ಆ್ಯಂಡ್ ದ ಸನ್ ಬೀಮ್ ವಾಸ್ ಆ್ಯಸ್ ದ ಹ್ಯಾಂಡ್ ದಟ್ ಸೇವ್ಸ್. ಆ ರೀತಿ ಭಾರತ ಮಾತೆ ಭಾರತದ ಭವಿಷ್ಯವನ್ನು ಬರಿತಾ ಇದ್ದರೆ ಹೇಗಿತ್ತಪ್ಪ ಅಂದರೆ, ಒಂದು ಕೆಟ್ಟ ಕನಸು, ರಾತ್ರಿಯಲ್ಲಿ ಬಿದ್ದ ಕೆಟ್ಟ ಕನಸು ಹೋಗಿ ಸನ್ ಬೀಮ್ ಸೂರ್ಯನ ಪ್ರಕಾಶಮಾನವಾದ ಬೆಳಕು ಬಂದು ದಟ್ ಹ್ಯಾಂಡ್ ದಟ್ ಸೇವ್ಸ್, ನಮ್ಮ ಭಾರತೀಯರ ಎಲ್ಲರನ್ನ ರಕ್ಷಿಸುವ ಒಂದು ಕೈನ ಹಾಗೆ ಆಕೆಯ ಬರಹ ಅಲ್ಲಿ ಕಾಣ್ತಾ ಇತ್ತು. ವೆನ್ ದ ಮದರ್ ರೋಸ್ ಆಫ್ ಶ್ರೀ ಡ್ರ್ಯಾಪ್ಡ್ ಇನ್ ದ ಬ್ಲೂ ಸ್ಕೈ, ಆಕಾಶದ ಎತ್ತರಕ್ಕೆ ಬೆಳೆದಂತಹ ಒಂದು ಭಾರತ ಮಾತೆ ಭಾರತದ ಒಂದು ಭವಿಷ್ಯವನ್ನು ದ ಬುಕ್ ಆಫ್ ಮಾರೋದಲ್ಲಿ ಬರಿತಾ ಭಾರತೀಯರನ್ನು ರಕ್ಷಣೆ ಮಾಡುವ ಒಂದು ಹೊಣೆಯನ್ನು ಆಕೆ ಹೊತ್ತಿದ್ದಾಳೆ ಅಂತ ಹೇಳಿ ಕವಿ ವಿಕ್ರು ಗೋಕಾಕ್ರವರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಈ ಒಂದು ದ ಸಾಂಗ್ ಆಫ್ ಇಂಡಿಯಾ ಈ ಪದ್ಯದ ಒಂದು ಬ್ರೀಫ್ ಸಮರಿಯನ್ನು ನೋಡೋದಾದರೆ ಇಲ್ಲಿ ನೋಡಿ, ದಿಸ್ ಪೋಯಮ್ ಈಸ್ ಕನ್ವರ್ಸೇಷನ್ ಬಿಟ್ವೀನ್ ವಿ ಕೆ ಗೋಕಾಕ್ ಆ್ಯಂಡ್ ದ ಮದರ್ ಲ್ಯಾಂಡ್. ದ ಪೊಯೆಟ್ ವಿಶಸ್ ಟು ಸಿಂಗ್ ಅಬೌಟ್ ಬ್ಯೂಟಿ ಆಫ್ ಇಂಡಿಯಾ, ಹಿಮಾಲಯಸ್, ಓಷಿಯನ್ಸ್, ಟೆಂಪಲ್ಸ್, ಇಂಡಸ್ಟ್ರಿಯಲ್ ಪ್ರೋಗ್ರೆಸ್, ಸಿಯರ್ಸ್ ಆ್ಯಂಡ್ ಪ್ರೊಪೇಟ್ಸ್. ದ ಪೊಯೆಟ್ ವಾಂಟ್ಸ್ ಟು ಪ್ರೆಸೆಂಟ್ ಗ್ಲೋರಿಯಸ್ ಪಿಕ್ಚರ್ ಆಫ್ ದ ಪಾಸ್ಟ್ ಆ್ಯಂಡ್ ಆಲ್ಸೋ ವಿಶಸ್ ಟು ಪೇಂಟ್ ಇಂಡಿಯಾಸ್ ನ್ಯಾಚುರಲ್ ಬ್ಯೂಟಿ. ದ ಮದರ್ ಲ್ಯಾಂಡ್ ವಾಂಟ್ಸ್ ಇಮ್ ಟು ಸಿಂಗ್ ಅಬೌಟ್ ಟ್ರಬಲ್ಡ್ ಆ್ಯಂಡ್ ಹೆಲ್ಪ್ಲೆಸ್ ಪೀಪಲ್, ಬೆಗರ್ಸ್, ಲೆಪರ್ಸ್, ಫಿಲ್ತ್ ಆ್ಯಂಡ್ ಸ್ಟ್ರೈಕ್. The motherland writes the destiny of our nation in the book of Maro. In this book she wants to glorious India where people do not suffer and are free from the darkness of ignorance. This is a brief summary. ಇದೊಂದು ಚಿಕ್ಕದಾಗಿ ನಿಮಗೆ ನೆನಪಿಡಲು ಒಂದು ಸಮರಿಯನ್ನು ಇಲ್ಲಿ ಕೊಟ್ಟಿರ್ತೇನೆ. This is the poem, the song of India. ಈ ಒಂದು ಪದ್ಯವನ್ನು, ಈ ಪದ್ಯದ ಸಾರಾಂಶವನ್ನು ನೀವು ಇನ್ನೂ ಪೂರ್ತಿಯಾಗಿ ಕಲಿತು ಈ ಒಂದು ಪದ್ಯವನ್ನು ನೆನಪಿಟ್ಕೋಬೇಕಾಗತ್ತೆ.